ಹಸು ವಿರೋಧಿ ಸಿದ್ದರಾಮಯ್ಯ ಅವರಿಗೆ ಸರ್ಕಾರಕ್ಕೆ ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಜೈ. ಹಾಲಿನ ಸಬ್ಸಿಡಿ ಬಂದ್ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಯೋಜನೆಗಳನ್ನು ಬಂದ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ಸಬ್ಸಿಡಿ ದರ ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ಮೇಲಿನ ಸಬ್ಸಿಡಿಯನ್ನು ಕಡಿಮೆ ಮಾಡಿದ ಕಾಂಗ್ರೆಸ್ ಸರ್ಕಾರ, ಪಾಲಿನ ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಎಚ್ ಕೆ ಪಾಟೀಲ್ಗೆ, ರೈತ ವಿರೋಧಿ ಕೊಡದೇ ಇರುವಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹಾಲು ಉತ್ಪಾದಕ ಏನು ಉತ್ಪಾದಿಸ್ತಕ್ಕಂತ ಕಷ್ಟಪಟ್ಟು ಇದು ಬಹಳ ನೋವಿನ ಸಂಗತಿ ಅದ. ಅದಕ್ಕಾಗಿ ಇವತ್ತ ರೈತರಿಗೆ ಈ ರಾಜ್ಯದಲ್ಲಿ ಉಳಿಗಾಲವಿಲ್ಲ. ರೈತರಿದ್ದಾರೆ, ಅವರ ಮುಖಾಂತರ ಡೇರಿ ಸೊಸೈಟಿಗಳ ಮುಖಾಂತರ ಇವತ್ತ ಸಾಕಷ್ಟು ಜನ ಕೆಎಂಎಫ್ ಹಾಲನ್ನು ಕೊಡ್ತಾ ಇದ್ದಾರೆ. ರೈತರ ಜನಪರ ಯೋಜನೆಗಳನ್ನು ರದ್ದು ಮಾಡಿದ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ಮೇಲೆ ಸಬ್ಸಿಡಿ ದರವನ್ನು ಕಡಿತ ಮಾಡಿದ ಜಿಲ್ಲಾಧ್ಯಕ್ಷರಾದಂತ ಶ್ರೀಯುತ ರಾಜಣ್ಣ ಕುಡಿಯವರು ಮಾತಾಡಲು ವಿನಂತಿಸಿಕೊಳ್ತೇವೆ. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಆ 4 ಕೊಡೋದನ್ನು ನಿಲ್ಲಿಸಿದ್ರು ಮತ್ತು ರೈತರಿಗೆ ಬರುವಂತಹ ಎಲ್ಲ ಯೋಜನೆಗಳನ್ನು ನಿಲ್ಲಿಸಿದ್ದರ ಮುಖಾಂತರ ವಿಷಯ ರಾಜ್ಯದ ರೈತರಿಗೆ ಅನ್ಯಾಯ ಮಾನ್ಯರೇ, ರೈತರಿಗೆ ಬರುವಂತಹ ಹಾಲಿನ ಪ್ರೋತ್ಸಾಹಧನವನ್ನು ರಾಜ್ಯ ಸರ್ಕಾರ ಸ್ಥಗಿಸಲಿಗೆ 718 ಕೋಟಿ ರೂಪಾಯಿಗಳು ನಷ್ಟ. ಸರ್ಕಾರಕ್ಕೆ